ಪಾಕ ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಸಣ್ಣ ಈರುಳ್ಳಿ ಅಥವಾ ಈ ಸಾಂಬಾರ್ ಈರುಳ್ಳಿ ಅಥವಾ ಈ ಪರ್ಲಾನಿಯನ್ ಅಂತ ಏನು ಕರಿತೀವೋ ಆ ಈರುಳ್ಳಿನ ಉಪಯೋಗಿಸ್ಬಿಟ್ಟು ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ನಿಮಗೆ ಈ ಸಣ್ಣ ಈರುಳ್ಳಿನ ಬಿಡಿಸ್ಕೊಳ್ಳೋದಕ್ಕೆ ಬೇಜಾರು ಅಂತಂದರೆ ಅಥವಾ ಟೈಮ್ ಇಲ್ಲ ಅಂತಂದರೆ ನೀವು ಮಾಮೂಲಿ ದೊಡ್ಡ ಈರುಳ್ಳಿನೇ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಇದೇ ಮಸಾಲೆನ ಹಾಕ್ಕೊಂಡು ಗೊಜ್ಜು ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಗೊಜ್ಜು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಒಂದು ಕಾಲರಿಂದ ಒಂದೂವರೆ ಕಪ್ನಷ್ಟು ಸಣ್ಣ ಈರುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಸಣ್ಣ ಈರುಳ್ಳಿ ಬಿಡಿಸೋಕ್ಕೆ ಬೇಜಾರು ಅಂತಂದರೆ ನೀವು ಮಾಮೂಲಿ ಈರುಳ್ಳಿನೇ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಇದನ್ನು ಕೂಡ ಒಂದೊಂದು ಈರುಳ್ಳಿನೇ ಹಾಕ್ಕೋಬೋದು, ಇಲ್ಲಾಂತಂದರೆ ಕಟ್ ಮಾಡಿಬಿಟ್ಟು ಕೂಡ ಹಾಕ್ಕೋಬೋದು. ನಾನು ಇದನ್ನು ಕಟ್ ಮಾಡಿ ಹಾಕ್ತೀನಿ. ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿರಿ. ಮೊದಲು ಮಸಾಲೆ ಹುರ್ಕೊಳ್ಳೋಣ. ಅದಕ್ಕೆ ಕಾಲು ಟೀಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಮೀಡಿಯಂ ಉರಿನಲ್ಲಿ ಬಿಸಿಬಿಡಿ. ಒನ್ ಟೀಸ್ಪೂನ್ ಕಡಲೆಬೇಳೆ, ಒನ್ ಟೀಸ್ಪೂನ್ ಉದ್ದಿನಬೇಳೆ ಹಾಕಿ ಇದನ್ನು ಹುರಿತಾನೆ. ಕಾಲು ಟೀಸ್ಪೂನ್ ಮೆಂತ್ಯ, ಅರ್ಧ ಟೀಸ್ಪೂನ್ ಜೀರಿಗೆ, ಒನ್ ಟೀಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೀಸ್ಪೂನ್ ಎಳ್ಳು, 4-5 ಒಣಮೆಣಸಿನ್ಕಾಯಿ. ನೀವು ಖಾರ ಬೇಕಾದರೆ ಸ್ವಲ್ಪ ಹೆಚ್ಚು ಕೂಡ ಹಾಕ್ಕೋಬೋದು. ಇದನ್ನು ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಕೆಂಪಾಗುವಷ್ಟು ಹುರ್ಕೊಳ್ಳಿ. ಇದನ್ನು ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆ ಈಗ ಹೊಂಬಣ್ಣಕ್ಕೆ ಬಂದಿದೆ, ಹಾಗೆ ಉಳಿದಿದ್ದು ಎಲ್ಲ ಆಗಿದೆ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕಿ, ಅರ್ಧ ಕಪ್ಗಿಂತ ಕಮ್ಮಿ ಹಾಕಿದ್ರೂ ಪರವಾಗಿಲ್ಲ, ಕಾಯಿ ಹಾಕಿದಷ್ಟು ಗೊಜ್ಜು ರುಚಿಯಾಗಿರುತ್ತೆ. ಸುಮ್ಮನೆ ಒಂದ್ಸಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆಫ್ ಮಾಡಿ ಆರಿದ ಮೇಲೆ ಇದನ್ನು ಸಣ್ಣದಾಗಿ ರುಬ್ಕೋಬೇಕು. ಈರುಳ್ಳಿನ ಹುರ್ಕೊಳ್ಳೋಕ್ಕೆ ದಪ್ಪ ತಳದ ಪಾತ್ರೆ ಅಥವಾ ಬಾಂಡ್ಲೆಗೆ ಎಣ್ಣೆ ಹಾಕಿ ಮೀಡಿಯಂ ಉರಿನಲ್ಲಿ ಬಿಸಿಬಿಡಿ. ಎಣ್ಣೆ ಬಿಸಿಯಾಗತ್ತೋ ಒಂದು ಚಿಟಿಕೆ ಇಂಗು, ಅರ್ಧ ಟೀಸ್ಪೂನ್ ಸಾಸಿವೆ, ಸಾಸಿವೆ ಚಿಟ್ಬಿಟ್ಟಿದ ಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕ್ಬಿಟ್ಟು ನೀವು ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಹಾಕಿದ್ಮೇಲೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಈರುಳ್ಳಿ ಬೇಯುವಷ್ಟು ಹುರಿಬೇಕು. ಅಂದರೆ ಇದು ಗೋಲ್ಡನ್ ಬ್ರೌನ್ ಆಗಬೇಕು, ಸೀದ್ ಹೋಗಬಾರ್ದು. ಆದರೆ ಚೆನ್ನಾಗಿ ಇದನ್ನು ಎಣ್ಣೆನಾಗಿ ಹುರಿಬೇಕು. ಈ ಹುರಿದಿರುವಂಥ ದಾರದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಬೀಜ ನಾರು ಎಲ್ಲ ತೆಗೆದುಬಿಟ್ಟು ಈ ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನು ಸಣ್ಣದಾಗಿ ರುಬ್ಕೊಳ್ಳಿ. ಇಲ್ಲಿ ಒಂದು ಕಪ್ ನೀರು ಇಟ್ಕೊಂಡಿದ್ದೀನಿ, ಹದ ನೋಡ್ಕೊಂಡು ನಾವು ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಒಟ್ಟಿಗೆ ಹಾಕ್ಕೊಂಡು ಈಗ ಈರುಳ್ಳಿ ಚೆನ್ನಾಗಿ ಆಗಿದೆ. ಈ ಸಣ್ಣದಾಗಿ ತಿರುವಿಕೊಂಡಿರುವಂಥ ಮಸಾಲೆ ಹಾಕಿ ಒಂದು ಅರ್ಧ ಕಪ್ ನೀರು ಹಾಕಿ ಅದನ್ನು ಹಾಕಿ ನೀರನ್ನು ನೀವು ಹದ ನೋಡ್ಕೊಂಡು ಹಾಕ್ಕೋಬೇಕು. ಸುಮಾರಾಗಿ ನಾನು ಇಲ್ಲಿ ಈಗ ನೆನೆಸಿರೋದು ತಿರುವಿರೋದು ಹಾಗೆ ಈ ಮಿಕ್ಸರ್ ಜಾರ್ಗೆ ಹಾಕಿರೋ ನೀರು ಸೇರಿ ಒಂದು ಕಪ್ ನೀರು ಹಾಕಿದ್ದೀನಿ. ಕುದೀತಾ ಕುದೀತಾ ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೇಕಾಗತ್ತೆ. 4 ಕರಿಬೇವಿನ ಎಲೆ, 1/2 ಟೀ ಚಮಚದಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡಿ. ಗೊಜ್ಜು ಖಾರ ಇಲ್ಲ ಅಂತಂದರೆ ನೀವು ಒಂದು ಸ್ವಲ್ಪ ಅಚ್ಚಿಮೆಣಸಿನ ಪುಡಿ ಕೂಡ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸುಮಾರಾಗಿ ನಾನು ಇಲ್ಲಿ 1 ಟೀಸ್ಪೂನ್ ಹಾಕ್ತಾ ಇದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕಿ ಇದು ಸ್ವಲ್ಪ ಖಾರ ಹುಳಿ ಸಿಹಿಯಾಗಿದ್ದರೆ ಈ ಈರುಳ್ಳಿ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ನಾ ಈಗ ಮೀಡಿಯಂ ಲೋ ಉರಿನಲ್ಲಿ ಇಟ್ಬಿಟ್ಟು ಸುಮಾರಾಗಿ ಒಂದು 6-7 ನಿಮಿಷ ಚೆನ್ನಾಗಿ ಕುದಿಬೇಕಿದು. ಮಧ್ಯ ಒಂದೊಂದು ಸಲ ಮಿಕ್ಸ್ ಮಾಡ್ತಾ ಇರಿ. ಇದು ಸುಮಾರಾಗಿ 6-7 ನಿಮಿಷದಿಂದ ಚೆನ್ನಾಗಿ ಸಣ್ಣ ಉರಿನಲ್ಲಿ ಗೊಜ್ಜನ್ನು ಕುದಿಸಿದ್ದೀನಿ. ಈಗ ಈ ಗೊಜ್ಜು ಆಗಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಹೀಟ್ ಆಫ್ ಮಾಡಿ. ಈಗ ಈರುಳ್ಳಿ ಗೊಜ್ಜು ರೆಡಿಯಾಗಿದೆ. ಇದು ರೊಟ್ಟಿ, ಅನ್ನ, ಚಪಾತಿ ಹಾಗೆ ಇಡ್ಲಿ ಜೊತೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಗೊಜ್ಜನ್ನ ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ಲ, ನೀವು ಕೂಡ ಇದನ್ನು ಮಾಡಿ ನೋಡಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ಕಾರ.